ನೈಜು ಕಳೆದರೂ ಬೆಳಗಲಿಲ್ಲ ಜಯಲಕ್ಷ್ಮಿಯ ಕಿರಣ. ಎಲ್ಲಿ ನಮ್ಮ ಸರಣ ಸ್ವಪ್ನ ಬಂಜಗನಸಾಗುವುದು ಏನು? ಮೌನವೇಕೆ ಹಂಗರಾಜನೇ? ಮೈಕ್ ಇಲ್ಲ ನೋಡು ಸೌಂಡ್. ಮೌನಕ್ಕೆ ಅರ್ಥವಿರುವುದೇನು ಅಂಗರಾಜನಿಗೆ? ಸಾಮ್ರಾಟ ಏನೆಂದು ನಾಲಿಗೆ ನುಡಿಸಲಿ. ಶ್ರೀಕಂಠಿ ನವದಲ್ಲಿ ಬಿಟ್ಟುಕೊಟ್ಟು ಬಲಿಯಾದರೂ ಶಕುನಿ ಮಾವನವರೇ, ಕುಲಾಭಿಮಾನದ ಕಿಡಿಯನ್ನೇಕೆ ಬಗೆಯುತ್ತಿರುವಿರಿ? ಸತ್ಯಾನ್ವೇಷಣೆ, ಗುಣಶೋಧಗಳನ್ನರಿಯದ ನಿಮ್ಮ ಕುರುಡು ಕುಲಾಭಿಮಾನ ಕ್ಷಯ ರೋಗಿಗೆ ಆಯುರ್ಮಾಣ. ಓ ರಾಜನೀತಿ ಕುಟಿಲ ನೀತಿ ಪಂಡಿತನೇ, ನಿಮ್ಮಂತ ಸ್ವಾರ್ಥಿಗಳು ಹುಟ್ಟಿಸಿದ ಕುಲಾಭಿಮಾನದ ಹೊಟ್ಟೆ ಬೆಳೆದು ಡೊಳ್ಳಾಗಿ ಕಟ್ಟ ಕಡೆಗೆ ಬಿರಿದೊಡೆದು ಸಿಡಿದು ಬೀಳುವವು ದ್ವೇಷಾಗ್ನಿಯ ಕಿಡಿಗಳು. ಆ ಕಿಡಿಗಳೇ ಜ್ವಾಲೆಗಳಾಗಿ ಒತ್ತುವವು ನಾಡಿನ ತುಂಬೆಲ್ಲ. ಆಗ ನಾಡ ತಾಯಿಯ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತರು. ಏನಾದರೇನಂತೆ ನನ್ನ ಕುಲ ದೀಕ್ಷೆ ಹೊಂದಿದ ನನ್ನ ಗೆಳೆಯರಾದೇನಿಗಲ್ಲವೇ? ನಿನ್ನ ಗೆಳೆಯರಾದೇನಿಗೆ ನಿನ್ನ ಕುಲ ದೀಕ್ಷೆ ಕೊಟ್ಟವನು ಬ್ರಾಹ್ಮಣ ಕುಲೋತ್ಪನ್ನ ಭಾರ್ಗವ ರಾಮ. ರಾಜ ಕುಲ ಕುಲ ಎಂದು ತಮ್ಮೊಳಗೆ ಪಡಿದಾಡುತ್ತಾ ಈ ಭಾರತೀಯರು ಕಟ್ಟ ಕಡೆಗೆ ಸರ್ವನಾಶಕ್ಕೆ ತೆರೆದಿಟ್ಟು ಬಿಡುವರು ಈ ಭಾರತದ ಬಾಗಿಲವನ್ನು. ರಾಜ, ಇಂದು ನನ್ನ ಕೊಳ್ಳಲ್ಲಿ ದಾರವಿರುವಂತೆ ನಿಮ್ಮೆಲ್ಲರ ಕೊಳ್ಳಲ್ಲಿಯೂ ದಾರ. ದಾರಗಳ ಬಗೆ ಬೇರೆ ಆದರೂ ಹತ್ತಿ ಎಂಬುದೊಂದೇ ವಸ್ತು. ಇಂದು ಈ ದಾರವೇ ದೂರ ಮಾಡುತ್ತಿರುವುದು ನಮ್ಮೆಲ್ಲರನ್ನು ಸ್ನೇಹದ ವಜ್ರ ಮುಷ್ಟಿಯೊಳಗೆ. ಆದ್ದರಿಂದ ಈ ಅಶ್ವತ್ಥಾಮನು ಈ ಪ್ರಾಣಿ ಮಾನುಷ ಕುಲದವನು ಎಂಬುದನ್ನು ಎತ್ತಿ ತೋರಿಸಲಿಕ್ಕೆ ಅಂತಹ ಅಭಂಗವಾದ ದಾರವನ್ನು ಮಂಡಿಸುವವರೆಗೂ ಯಾವ ಬಗೆಯ ದಾರವನ್ನು ಮಂಡಿಸುವುದಿಲ್ಲ. ಕುಲ ಎಂದು ತಮ್ಮೊಳಗೆ ಇದೇ ತತ್ವದ ತಾವರೆಯ ಗದ್ದುಗೆ ಮೇಲೆ ಕುಳಿತುಕೊಳ್ಳಲು ಬರಲಿರುವ ಯೋಗದ ಕಾರಣ ಪುರುಷ. ಪರಿಬಿದಳು ಮಲ್ಲನ ಕವನ ಕುಣಿವಳೆ ಕದನ ಕಾಳಿ ಕನ್ನಡ ಕವಿತೆ. ನನ್ನ ತಂದೆ ದ್ರೋಣಾಚಾರ್ಯರು ನಿರ್ಮಿಸಿದ ಚಕ್ರವ್ಯೂಹವನ್ನು ಭೇದಿಸಿದ, ಕೌರವರ ಗುಂಡಿಗೆಗಳನ್ನು ಘಡಘಡನೆ ನಡುಗಿಸಿದ ಆ ಮಹಾಪರಾಕ್ರಮಶಾಲಿ ಅಭಿಮನ್ಯುವಿನ ಕರಗಳನ್ನು ಇಂದಿನಿಂದ ಕತ್ತರಿಸಿ ಹಾಕಿ ಅವನ ಸಾವಿಗೆ ಕಾರಣನಾದವನು ನೀನು ಕರ್ಣ. ನೀನು ವೀರಾದಿ ವೀರನೋ ಶೂರಾದಿ ಶೂರನೋ ಕರ್ಣ. ಬರೀ ಮಿದುಲ ಮಲ್ಲನು ತನ್ನ ಬುದ್ಧಿ ಪ್ರಭಾವದಲ್ಲಿ ಏಕಾಗ್ರತೆಯ ಏಕಾಂತದಲ್ಲಿ ಬರೆದಿಟ್ಟ ಧನುರ್ವೇದದ ದಿತ್ತೆಗೆ ಅಣುವಿನ ಹದೋದ್ದಕ್ಕಿಗೆ ಇಂದು ಈ ಪೂಳಕವೇ ಮೊರೆ ಹೊಕ್ಕಿದೆ. ನಿನ್ನಂತ ಹುಲ್ಲು ಮಾಡವನ ಪಾಡೇನು? ಓ ಆರ್ಯಪುತ್ರ, ಗುರುಪುತ್ರನ ಕದನ ಕಲೆಯ ಕೊಕ್ಕು ನಿಮ್ಮ ಹಗೆಗಳ ಹೊಟ್ಟೆಯಳು ಹೊಕ್ಕು ಕಿತ್ತು ತಲವರ ಕರುಳುಗಳ ಕಟ್ಟುವ ಕರುಳ ಮಾಲೆಯನ್ನು. ಆದ್ದರಿಂದ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರನಿಗೆ ಕಟ್ಟ ಕಡೆಯ ಮಂಗಳವಾಗುವುದು ಸಮಸ್ತ ಭಾರತಕ್ಕೆ. ಎಲೇ ಭಾನುಮತಿ, ನೀನು ಹಸ್ತಿನಾವತಿಯ ಸಾಮ್ರಾಜ್ಞಿ ಆದರೇನಂತೆ? ನನ್ನಳಿಯ ದುರ್ಯೋಧನನ ಚರಣದಾಸಿ. ಬರೀ ಚರಣದಾಸಿ ಅಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶಿ ನಾನಂತ ಕುರುಭೂಮಿ
ಹಸ್ತಿನಾವತಿ, ಓ ಹಸ್ತಿನಾವತಿ, ಈ ನೀಚ ಶಕುನಿ ಎಸಗಿದ ಅನ್ಯಾಯಕ್ಕೆ ನೀನೇ ಸಾಕ್ಷಿ. ನಾನಂತೂ ಗುರುಕುಲದ ಸತ್ಯ ಪಕ್ಷಪಾತಿ. ಯಾರಲ್ಲಿ ಸೇನಾಧಿಪತಿಯ ವಸ್ತ್ರಾಲಂಕಾರಗಳನ್ನು ತೆಗೆದುಕೊಂಡು ಬನ್ನಿ. ಮಲ್ಲನಿಗೆ ಮಂಗಳ ಮಕ್ಕ ಮೋಚಕ ಮಲ್ಲನಿಗೆ